ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಜಸ್ಟ್ ಇವಾಗ ತಾನೇ ಒಬ್ಬರು ಬೆಂಗಳೂರಿನ ಬನಶಂಕರಿಂದ ಪ್ರೊಫೈಲ್ನ ಶೇರ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಪ್ರೊಫೈಲ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಎಂಡ್ವರೆಗೂ ನೋಡಿ, ಅದರ ಒಂದು ಸಂಪೂರ್ಣ ಇನ್ಫಾರ್ಮೇಷನ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆಯೇ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೂ ಜಾಯ್ನಿಂಗ್ ಕೂಡ ಆಗಿ, ಜಾಯ್ನಿಂಗ್ ಆದ ಪ್ರತಿಯೊಬ್ಬ ಪರ್ಸನ್ಗೂ ಇವರ ಒಂದು ಸಂಪೂರ್ಣ ಇನ್ಫಾರ್ಮೇಷನ್ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಬನ್ನಿ ಇವತ್ತಿನ ಒಂದು ಪ್ರೊಫೈಲ್ ಹೇಗಿದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೆಸರು ಕೋಮಲಿ ಅಂತ ಹೇಳ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಹಾಗೆಯೇ ಅವಳ ಒಂದು ವಯಸ್ಸು 34 ವರ್ಷ ಕಂಪ್ಲೀಟ್ ಆಗಿದೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಜೀವನದ ಸಮಸ್ಯೆ, ಗಂಡ ದಿನ ಕುಡಿದುಕೊಂಡು ಜಗಳ ಮಾಡುತ್ತಿದ್ದಾನೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಹಾಗೆಯೇ ಅವಳ ಒಂದು ಕೆಲಸ ಸಲೂನ್ ಮ್ಯಾನೇಜರ್ ಆಗಿ ಒಂದು ಕೆಲಸ ಕೂಡ ಮಾಡ್ತಿದ್ದೀನಿ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಹಾಗೆಯೇ ಅವಳ ಒಂದು ಆದಾಯ ಫರ್ ಮಂತ್ 35,000 ತನಕ ಬರುತ್ತೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಇನ್ನು ತೂತು ಸುಖ ಕಾಣದೆ 8 ತಿಂಗಳು ಆಗಿವೆ ಬನ್ನಿ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಹಾಗೆಯೇ ಅವಳ ಒಂದು ಬಯಕೆ, ದಿನ ಪೂರ ರೂಮ್ ಬುಕ್ ಮಾಡಿ ಎಂಜಾಯ್ ಮಾಡುವುದು ನನ್ನದೊಂದು ಬಯಕೆಯಾಗಿದೆ ಅಂತಲೂ ಕೂಡ ಹೇಳ್ಕೊತಿದ್ದಾಳೆ ನೋಡಿ ಸ್ನೇಹಿತರೆ. ಹಾಗೆಯೇ ಅವಳ ಒಂದು ಆಸ್ತಿ 30x40 1 ಬಿಗ್ ಹೌಸ್ ಇದೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾಳೆ ನೋಡಿ ಸ್ನೇಹಿತರೆ. ಇದಿಷ್ಟು ಕೋಮಲಿ ಅವಳ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಕೂಡ ಆಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಬನ್ನಿ, ಗಂಡ ಈ ಕಾರಣಕ್ಕೆ ದಿನ ಜಗಳ ಮಾಡುತ್ತಾನೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾಳೆ ನೋಡಿ ಸ್ನೇಹಿತರೆ. ನಾನು ಬೇರೊಬ್ಬರನ್ನು ಇಟ್ಟುಕೊಂಡು ಜೀವನ ಮಾಡುತ್ತಿದ್ದೇನೆ ಅಂತ ದಿನ ಕುಡಿದುಕೊಂಡು ಜಗಳ ಮಾಡುತ್ತಿದ್ದಾನೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾಳೆ ನೋಡಿ ಸ್ನೇಹಿತರೆ. ಮಾಡದ ಇರುವ ತಪ್ಪಿಗೆ ತುಂಬಾ ಕಷ್ಟ ಅನುಭವಿಸುತ್ತಿದ್ದೇನೆ, ಅದರ ಅರಿವು ಅವರಿಗೂ ಆಗಬೇಕು ಅಂತಲೂ ಕೂಡ ಹೇಳ್ಕೊಂಡಿದ್ದಾಳೆ ನೋಡಿ ಸ್ನೇಹಿತರೆ. ಗಂಡು ಹೇಗಿದ್ದರೂ ನನಗೆ ಒಪ್ಪಿಗೆ ಇದೆ, ಆದರೆ ನನ್ನ ಗಂಡನ ಹಾಗೆ ಕುಡಿಯುವ ಗಂಡು ಆಗಿರಬಾರದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ನನ್ನ ಗಂಡನಿಂದ ಸಿಗದ ಸುಖ ಅವನಿಂದ ಸಿಕ್ಕರೆ ಸಾಕು ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಗಂಡು ನನಗೆ ಇಷ್ಟ ಆದರೆ ಗಂಡನಿಗೆ ಡೈವರ್ಸ್ ಕೂಡ ಕೊಡುತ್ತೇನೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಮದುವೆ ಮಾಡಿಕೊಂಡು ಸುಖವಾಗಿ ಜೀವನ ಕಳೆಯುವ ಆಸೆ ಇದೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಹಾಗೆಯೇ ನಿಮಗೆ ಇಷ್ಟವಾದರೆ ಬೇಗನೆ ನಿಮ್ಮ ಅನಿಸಿಕೆ ತಿಳಿಸಿ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಗಂಡು ಯಾರಿಗಾದರೂ ಇವರ ಒಂದು ಪ್ರೊಫೈಲ್ ಇಷ್ಟವಾದರೆ ಬೇಗನೆ ಅವರ ಒಂದು ಅನಿಸಿಕೆ ತಿಳಿಸಿ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಹಾಗೆಯೇ ಬನ್ನಿ, ಕೋಮಲಿ ಅವರ ಒಂದು ವರ್ಕ್ ರೆಸ್ಪಾನ್ಸಿಬಿಲಿಟೀಸ್ ಹೀಗಿದೆ ನೋಡಿ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ವಿ ಆರ್ ಲುಕಿಂಗ್ ಟು ಎಂಪ್ಲಾಯ್ ಆ್ಯನ್ ಎಫಿಷಿಯಂಟ್ and highly skilled saloon manager to oversee all saloon operations. The saloon manager responsibilities include enforcing staff compliance with the saloon health and safety office, identifying way to enclose saloon reviews ನೋಡಿ ಸ್ನೇಹಿತರೆ. ಇದಿಷ್ಟು ಅವರ ಒಂದು ವರ್ಕಿನ ಸಂಪೂರ್ಣವಾದ ಇನ್ಫಾರ್ಮೇಷನ್ ಕೂಡ ಆಗಿರುತ್ತೆ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಒಂದು ಪ್ರೊಫೈಲ್ ಆಗಿರುತ್ತೆ ಸ್ನೇಹಿತರೆ. ಈ ಪ್ರೊಫೈಲ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಹಾಗೆಯೇ ಮೋರ್ ಇನ್ಫಾರ್ಮೇಷನ್ ಏನಾದರೂ ಬೇಕಾದರೆ ಚಾನಲ್ಗೆ ಜಾಯ್ನಿಂಗ್ ಕೂಡ ಆಗಬೇಕಾಗುತ್ತೆ ಸ್ನೇಹಿತರೆ. ಜಾಯ್ನಿಂಗ್ ಆದ ಸಮ್ ಪರ್ಸನ್ಗೆ ಮಾತ್ರ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮತ್ತೆ ನಿಮ್ಮೊಟ್ಟಿಗೆ ನಾಳೆ ಸಿಗ್ತಾ ಹೋಗ್ತೀವಿ. ಥ್ಯಾಂಕ್ ಯು.